ತೊಟ್ಟಿಲು ತೂಗುತ್ತಾ ಪುರುವಿಗಾಗಿ ಜೋಗುಳ ಹಾಡಿದೆ. ನಾನು ತೂಗಿದ ಪ್ರತಿ ಜೀಕಿಗೂ 1000 ಕನಸುಗಳನ್ನು ಹೆರುವ ಶಕ್ತಿ ಇತ್ತು. ಜಗತ್ತಿನ ಸೌಂದರ್ಯವೆಲ್ಲ ಇದೇ ತೊಟ್ಟಿಲಿನಲ್ಲಿ ಕಂಡಿದ್ದೆ. ಬೆಳಗುವ ಸೂರ್ಯ ಇದೇ ತೊಟ್ಟಿಲಿನಿಂದ ಜನಿಸುವುದು ಎಂದು ನನ್ನ ದೃಢವಾದ ನಂಬಿಕೆಯಾಗಿತ್ತು. ಪ್ರತಿ ಸೋಲಿನಲ್ಲೂ ಪುರುವಿನ ಶ್ರೇಯಸ್ಸನ್ನೇ ಬಯಸಿದ್ದೆ. ಯಯಾತಿ ಮಹಾರಾಜರೂ ಸಹ ಪುರುವಿನ ಶ್ರೇಯಸ್ಸನ್ನೇ ಬಯಸಿದ್ದರು. ದೇವಯಾನಿಯಿಂದ ಯಾವುದೇ ಅಡೆತಡೆಗಳು ಅವನ ಬದುಕಿಗೆ ಬರಬಾರದು ಎಂದು ದೂರದ ಆಶ್ರಮದಲ್ಲಿರಿಸಿ ಅವನನ್ನು ಸರ್ವ ವಿದ್ಯಾ ಪಾರಂಗತನನ್ನಾಗಿ ಮಾಡಿದರು. ಯದುವನ್ನು ಶತ್ರುಗಳು ಅಪಹರಿಸಿದಾಗ ಪೌರುಷದಿಂದ ಹೋರಾಡಿ ಅವನನ್ನು ಬಂಧಮುಕ್ತನನ್ನಾಗಿ ಮಾಡಿದ್ದ ನನ್ನ ಮಗ ಧೀರ ವೀರ ಶೂರ ಪುರು ಚಿತ್ರಲೇಖೆಯನ್ನು ಮದುವೆ ಮಾಡಿಕೊಂಡು ಅರಮನೆಗೆ ಬರುತ್ತಿದ್ದ ಹಾಗೆ ಏನೆಲ್ಲ ನಡೆದು ಹೋಯಿತು. ಕೊನೆಗೂ ದೇವಯಾನಿ ಅಂದುಕೊಂಡಿದ್ದನ್ನು ಸಾಧಿಸಿಯೇ ಬಿಟ್ಟಳು. ಶುಕ್ರಾಚಾರ್ಯರ ಶಾಪ, ಯಯಾತಿ ಮಹಾರಾಜರಿಗೆ ಅಕಾಲ ಮುಪ್ಪು. ಓ ದೇವರೇ, ಮಹಾಪ್ರಭು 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 ಶುಕ್ರಾಚಾರ್ಯರ ಶಾಪವು ಶಾಪಗಳ ಆಟಕ್ಕೆ ಬಲಿಯಾದ ನನ್ನ ಮಗ ಪುರುವಿನ ಬದುಕಿನ ಬಗ್ಗೆ, ಅಮಾಯಕ ಹೆಣ್ಣು ಜೀವಗಳ ಅತಂತ್ರ ಬದುಕಿನ ಬಗ್ಗೆ ಸ್ವಲ್ಪವಾದರೂ ಯೋಚಿಸಿರುವುದ ನೀವು? ಅಕಾಲ ಮುಪ್ಪಿಗೆ ಒಳಗಾದ ನೀವೇ ನಿಮ್ಮ ತೆವಲಿಗೆ ಕಾಲವನ್ನು ಹಿಂದಕ್ಕೆ ಎಳೆದೊಯ್ದು ಪುರುವಿನ ಯೌವನದಲ್ಲಿ ಅಡಗಿ ಕುಳಿತಿರಿ. ಭವಿಷ್ಯದ ಕನಸನ್ನು ಕಾಣಬೇಕಿದ್ದ ಪುರು ಆದರ್ಶದ ಅಮಲಿನಲ್ಲಿ ಸಹಜ ತಾರುಣ್ಯ ವಂಚಿತನಾಗಿ ಕಾಲವನ್ನು ಮುಪ್ಪಿನವರೆಗೂ ಎಳೆದೊಯ್ದ. ಅಯ್ಯೋ, ಈ ನಿಮ್ಮೀರ್ವರ ಹುಚ್ಚಾಟಗಳಿಗೆ ನಮ್ಮ ಬದುಕಿನ ಬಗ್ಗೆ, ರಾಜ್ಯದ ಜನತೆಯ ಬದುಕಿನ ಬಗ್ಗೆ ಸ್ವಲ್ಪವಾದರೂ ಯೋಚಿಸಿದಿರಾ? ಪ್ರಭು, ನಾನು ಶರ್ಮಿಷ್ಠೆ ಮಾತನಾಡುತ್ತಿದ್ದೇನೆ. ಅಲ್ಲ, ಶಮ, ನಿಮ್ಮ ಶಮ. ಓಹೋ, ಈ ನಿಮ್ಮ ನವ ಯೌವನವನ್ನು ನೋಡುತ್ತಿದ್ದರೆ ನಾನು ಹೊಸ ಹುರುಪಿನ ಹೆಣ್ಣಾಗಿ ಗರಿಗರಿಯ ಸೀರೆಯನ್ನುಟ್ಟು ತರತರದ ಒಡವೆಗಳನ್ನು ತೊಟ್ಟು ಬಿರಿದ ಮಲ್ಲಿಗೆಯನ್ನು ಮುಡಿದು ತುಟಿಗೆ ರಂಗು ಬಳಿದು ಕಣ್ಣಿಗೆ ಕಾಡಿಗೆ ತೀಡಿ ಸಿಂಗರಿಸಿಕೊಂಡು ಬಂದು ಹೀಗೆ ನಿಮ್ಮ ಮುಂದೆ ಬಂದು ನಿಲ್ಲಲೇ? ಏನು ಹೇಳಿದಿರಿ? ಮುಟ್ಟು ನಿಲ್ಲುವ ಹೊತ್ತಿನಲ್ಲಿ ಮುಟ್ಟಿದಷ್ಟು ಮುಟ್ಟಬೇಕು ಎನ್ನುವ ತರುಣಿಯಾಗು ಎನ್ನುವಿರಾ? ಹೇಗಿದೆ ನೋಡಿ ಚಪಲ ಈ ಗಂಡಸರಿಗೆ. ಏನು ಮಾಡುವುದು? ಮುಪ್ಪಿಗೆ ಅಲಂಕಾರ ಶಾಪ. ಪ್ರಕೃತಿ ಹೆಣ್ಣಿಗೆ ಎಲ್ಲವನ್ನೂ ಕೊಟ್ಟಿದೆ, ಆದರೆ ಯಾವುದು ಅತಿಯಾಗಬಾರದು. ಸಂಹಿತೆ ಅಲ್ಲವೇ ಮಹಾಪ್ರಭು? ಧನ್ಯವಾದಗಳು. ನೋಡಿದ್ರ ಸ್ವಾಮ್ಯಾರ, ಕೊಯ್ಲಾಗ್ದಿರೋ ಮುಕ್ಕಿ ನಾನು ಕೂಲಿ ನಾಲಿ ಮಾಡಿ 4 ಮನೆ ಬಚ್ಚಲ್ ಬಾಚಿ 2 ಎಕರೆ ಜಮೀನ್ ತಕೊಂಡಿವ್ನಿ. ಆ ಜಮೀನು ಲಪ್ಪಾಯಿಸ್ಬೇಕು ಅಂತನ್ನಲ್ಲ ಈ ಎಟ್ಟಪ್ಪ ಬುಟ್ಟೆ ನಾನು. ನನ್ನ ಸೌತಿ ಕೆಂಪಿ ಈ ನನ್ನ ಜಮೀನ ಲಪ್ಟಾಯಿಸ್ಬೇಕು ಅಂತ ಹೇಳಿ ನನ್ನ ಗಂಡಗ ಯಂತ್ರ ಮಂತ್ರ ಎಲ್ಲ ಮಾಡಿಸಿದ್ಲು. ಮಾಟ ಮುದ್ದು ಎಲ್ಲಾನು ಮಾಡಿಸಿದ್ಲು. ಅವಳಿಗೆ ದೊಕ್ಕನಿಲ್ಲ, ಇನ್ನು ಎತ್ತಪ್ಪನ ದೊಕ್ಕಿನ ನಾನು.